30,000 ರೂಪಾಯಿ ಕೊಟ್ಬಿಟ್ಟು ಒಂದು ಮೈಕ್ ಅವಶ್ಯಕತೆ ಇದೆಯಾ ಅಂತ ಏನಾದರೂ ನೀವು ಕೇಳ್ತು ಅಂತಂದರೆ ಹೌದು, ಖಂಡಿತವಾಗಲೂ ಇದೆ. ಯಾಕೆ ಅಂತಂದರೆ ವಾಯ್ಸ್ ಕ್ಲಾರಿಟಿ ಅಂತೂ ಇದರಲ್ಲಿ ಕೇಳಂಗೆ ಇಲ್ಲ. ಯಾಕೆ 30,000 ರೂಪಾಯಿ ನಾನು ಕೊಟ್ಟೆ ಅನ್ನೋದು ನಿಮಗೆ ಇವಾಗ ಅರ್ಥ ಆಗಿರುತ್ತೆ ಹೋಗುತ್ತೆ. ಇದನ್ನು ರಿಸೀವರ್ ಕನೆಕ್ಟ್ ಮಾಡಿ ನೋಡಿ, ಇದರಲ್ಲಿ ರೆಕಾರ್ಡ್ ಮಾಡಿದ್ರೆ ಫೋನ್ ಮುಖಾಂತರ ಹೆಂಗೆ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ನಾವು ಏನು ರೆಕಾರ್ಡ್ ಮಾಡ್ತಾ ಇರ್ತೀವೋ ಆ ವಿಡಿಯೋದ ಜೊತೆಗೇ ನಮ್ಮ ವಾಯ್ಸು ರೆಕಾರ್ಡ್ ಆಗೋ ಥರ ಇದು ಮಾಡಿಕೊಡುತ್ತೆ. ಹಿಂಗೆ ಓಡ್ತಾ ಇದೆ ನೋಡಿ, ನಾನು ಇಲ್ಲಿ ಮಾತಾಡಬೇಕಾದ್ರೆ ಅದು ಹಿಂಗೆ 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 ಮೂವ್ ಆಗುತ್ತೆ. ಅಂದರೆ ಅದರ ಅರ್ಥ ಏನು ಅಂತಂದರೆ ಈ ಮೈಕ್ ಆನ್ ಆಗಿದೆ ಅಂತ. ನೋಡಿ, ವಿಂಡ್ ಶೀಲ್ಡ್ ಕೊಟ್ಟಿದ್ದಾನೆ, 3 ಕೊಟ್ಟಿದ್ದಾನೆ, ಒಂದು ಬಿದ್ದೋಗಿದೆ ತಗಂತೀನಿ. ನೋಡಿದ ರಿಸೀವರ್ ಅಂತ ಕರೀತಾರೆ. ಇದು ಬಂದ್ಬಿಟ್ಟು ಮೈಕು, ಇದು ಒಬ್ಬರಿಗೆ ಮೈಕು, ಸೆಲೆಬ್ರಿಟಿ ಅಥವಾ ನಾನು ಅಥವಾ ಇನ್ನೊಬ್ಬರು ಸೆಲೆಬ್ರಿಟಿಗೆ ಕ್ಯಾಮ್ರಾದಲ್ಲಿ ಇರುತ್ತೆ. ಸೊ ಆ ಸೆಟಪ್ನ ಸಹಿತ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ಸಿಗುತ್ತೆ ಅದು ಅಂತ. ನಮಸ್ಕಾರ ಕೆಫ್, ಎಲ್ಲ ಹೇಗಿದ್ದೀರಾ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಜೀವನದಲ್ಲಿ ಮನುಷ್ಯನಿಗೆ ಸಂಭಾಷಣೆ ಅನ್ನೋದು ತುಂಬ ತುಂಬ ಮುಖ್ಯ ಆಗುತ್ತೆ. ಆ ಸಂಭಾಷಣೆ ಧ್ವನಿ ಮುಖಾಂತರ, ನಮ್ಮ ಭಾಷೆ ಮುಖಾಂತರ ಒಬ್ಬರನ್ನ ಒಬ್ಬರು ತಲುಪುತ್ತೆ, ಮತ್ತು ನಮ್ಮ ವಿಚಾರಗಳು ನಿಮಗೆ ಮತ್ತು ನಿಮ್ಮ ವಿಚಾರಗಳು ನಮಗೆ ಈಸಿಯಾಗಿ ತಲುಪುತ್ತೆ. ಈಗಿನ ಕಾಲದಲ್ಲಿ, ಈ ಸೋಷಿಯಲ್ ಮೀಡಿಯಾ ಕಾಲದಲ್ಲಿ ಏನಿದೆ ಅಂತಂದರೆ, ನಾನು ಮಾತಾಡೋ ಭಾವನೆಗಳಾಗಿರ್ಬೋದು ಅಥವಾ ನನ್ನ ಎಕ್ಸ್ಪ್ರೆಷನ್ಗಳಾಗಿರ್ಬೋದು ನನ್ನಿಂದ ನಿಮಗೆ ತಲುಪಬೇಕು ಅಂತಂದರೆ ಅದರಲ್ಲಿ ಈ ಮೈಕ್ನ ಅವಶ್ಯಕತೆ ತುಂಬಾ ಇರುತ್ತೆ. ಇಷ್ಟು ದಿನ ನಿಮ್ಮೆಲ್ಲರಿಗೂ ಸಹಿತ ಗೊತ್ತಿರೋ ಹಾಗೆ ನಾನು ಈ ಒಂದು ವೈರ್ಡ್ ಮೈಕ್ನ ಯೂಸ್ ಮಾಡ್ತಾ ಇದ್ದೆ, ಅದು ಲ್ಯಾವಲಿಯರ್ ಮೈಕು. ಸೊ ಈಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ ಕಾಲರ್ ಮೈಕು, ಇದರ ಬೆಲೆ ಬಂದ್ಬಿಟ್ಟು ಬೋಯೋ ಅಂಥೇಳಿ, ಒಂದು 600-800 ರೇಂಜ್ ಒಳಗಡೆ ನಾನು ಯೂಸ್ ಮಾಡ್ತಾ ಇದ್ದಂಥ ಒಂದು ಮೈಕ್ ಆಗಿರುತ್ತೆ. ಆದರೆ ಇವತ್ತು ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ತಗೊಂಡ್ರೆ ಒಂದು ವೈರ್ಲೆಸ್ಸು ಏನಾದರೂ ಮೈಕ್ ತೊಗೊಬೇಕು ಅಂತಂದರೆ ಈ ಮೈಕ್ ತೊಗೋಬೇಕು. ನನ್ನ ಬ್ಲಾಗ್ಸಲ್ಲೂ ಕೂಡ ಈ ಮೈಕೇ ಇರಬೇಕು ಅಂತ ತುಂಬ ದಿನದಿಂದ ಕನ್ಸು ಕಟ್ಕೊಂಡಿದ್ದಂಥ ಒಂದು ಮೈಕ್ನ ನಾನು ಇವತ್ತು ತೊಗೊಂಡಿದ್ದೀನಿ. ಆ ಮೈಕನ್ನೇ ನಾನು ಇವಾಗ ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಯಾವುದಪ್ಪ ಅದು ಮೈಕು ಅಂತಂದರೆ, ನೀವು ತುಂಬ ಜನ ಕೇಳಿರ್ತೀರಾ, ತುಂಬ ಜನ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದೆ ಇರೋರಿಗೆ ಇದರ ಮಾಹಿತಿ ಗೊತ್ತಾಗಲಿ, ಇದರ ಟೆಕ್ನಿಕಲ್ ಸ್ಪೆಸಿಫಿಕೇಶನ್ಸ್ ಗೊತ್ತಾಗಲಿ ಅನ್ನೋದಕ್ಕೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾವುದಪ್ಪ ಅದು ಮೈಕು ಅಂತಂದರೆ, ವೈರ್ಲೆಸ್ ಗೋ 2 ಅಂತ, ಇದು ರೋಡ್ ಕಂಪ್ನಿದು. ಸೊ ಈ ರೋಡ್ ಕಂಪ್ನಿ ಏನಿದೆಯೋ ಇದು ಇಂಟರ್ನ್ಯಾಷನಲ್ ಬ್ರ್ಯಾಂಡು, ತುಂಬ ಜನ ಯೂಸ್ ಮಾಡ್ತಾರೆ. ತುಂಬ ವ್ಲಾಗರ್ಸ್ಗಳು ನೋಡಿರ್ಬೋದು, ತುಂಬ ಪಾಪ್ಯುಲರ್ ಆಗಿರ್ತಕ್ಕಂಥ ಮೀಡಿಯಾ ಚಾನಲ್ಗಳಲ್ಲೂ ಕೂಡ ಈ ಒಂದು ರೋಡ್ ವೈರ್ಲೆಸ್ ಗೋ 2 ಒಂದು ಮೈಕನ್ನು ಉಪಯೋಗಿಸ್ತಾರೆ. ಇವತ್ತು ನಾನು ಈ ಒಂದು ಮೈಕಿನ ಫುಲ್ ಆ್ಯಂಡ್ ಫುಲ್ ಅಂದರೆ ಅನ್ಬಾಕ್ಸಿಂಗ್ ಜೊತೆಗೆ ಇದರ ಸ್ಪೆಸಿಫಿಕೇಷನ್ ಏನೇನಿದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಬನ್ನಿ. ಇವಾಗ ಈ ವೈರ್ಲೆಸ್ ಗೋ 2ನ ತೆಗೆಯೋಂಥ ಸಮಯ, ನಾನೀಗ ಆಲ್ರೆಡಿ ಇದನ್ನು ಒಂದು ಸಲ ಪ್ಯಾಕ್ ಓಪನ್ ಮಾಡಿ ನೋಡ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಇದು ವರ್ಕ್ ಆಗುತ್ತಾ ಇಲ್ವಾ ಅಂತ ಕನ್ಫರ್ಮೇಷನ್ ಮಾಡಬೇಕು ನಿಮಗೆ ವೀಡಿಯೋನ ತೋರ್ಸೋಕ್ಕಿಂತ ಮುಂಚೆ. ಸೊ ಹಂಗಾಗಿ ಚೆನ್ನಾಗೇ ವರ್ಕ್ ಆಯಿತು. ಅದಾದಮೇಲೆ ಈಗ ಒಂದು ಮ್ಯಾನುವಲಾಗಿ ಒಂದು ಅನ್ಬಾಕ್ಸರ ಮಾಡೋಣ, ಏನೇನು ತೊಗೊಂಡಿದ್ದೀನಿ ಮತ್ತು ಏನೇನು ಸಿಗ್ತಾ ಇದೆ ಮತ್ತು ಇದ್ರ ಪ್ರೈಸ್ ಎಷ್ಟು ಅನ್ನೋದನ್ನ ಸಹಿತ ನಾವು ಮುಂದೆ ಡಿಸ್ಕಸ್ ಮಾಡೋಣ. ಸ್ವಲ್ಪ ಹಂಗೆ ಹತ್ತಿರ ಬನ್ನಿ ನೋಡಿ. ಫಸ್ಟ್ ಆಫ್ ಆಲ್ ವೈರ್ಲೆಸ್ ಗೋ 2 ಅನ್ನು ತೊಗೊಂಡಿದ್ದೀನಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಆಲ್ರೆಡಿ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿದ್ದೀನಿ ನೋಡಿ. ಇದು ಮೈಕ್ದು ಫುಲ್ ಸೆಟ್ ಆಗಿರುತ್ತೆ. ಬನ್ನಿ ಹತ್ತಿರ ಬನ್ನಿ ಇನ್ನೊಂಚೂರು ನೋಡಿ. ವೈರ್ಲೆಸ್ ಗೋ 2 ರೋಡ್ ಕಂಪ್ನಿದು. ನಿಮಗೆ ಇದರಲ್ಲಿ ಒಂದು ರಿಸೀವರ್ ಸಿಗುತ್ತೆ ಮತ್ತು 2 ಕಾಲರ್ ಮೈಕ್ಗಳು ಸಿಗುತ್ತೆ. ಏನೇನಪ್ಪ ಇದರಲ್ಲಿ ಅಡ್ವಾಂಟೇಜ್ ಇದೆ ಅಂತಂದರೆ, ಡುವಲ್ ಚಾನಲ್ ವೈರ್ಲೆಸ್ ಅಂತ ಅಂದರೆ ಇಬ್ಬರನ್ನ ಅಥವಾ ಇಬ್ಬರು ಯಾರಾದರೂ, ಈಗ ನಾನು ಮತ್ತು ಇನ್ನೊಬ್ರು ಯಾರೋ ಒಬ್ಬರು ಸೆಲೆಬ್ರಿಟಿ ಕೂತಿರ್ತಾರೆ, ಅವ್ರನ್ನ ಇಂಟರ್ವ್ಯೂ ಮಾಡ್ತೀನಿ. ಈಗ ಮೊನ್ನೆ 777 ಚಾರ್ಲಿದು ಇಂಟರ್ವ್ಯೂ ಮಾಡಿದೆ, ನೋಡಿರ್ಬೋದು ನೀವು. ಅದು ಮಸಾಲ ಚಾಯಿ ಮೀಡಿಯಾವ್ರದ್ದು ವೈರ್ಲೆಸ್ ಗೋ 2, ಅದು ನೋಡಿನೇ ನಾನು ಇದನ್ನು ತೊಗೋಬೇಕು ಅಂತ ಅನಿಸಿದ್ದು. ಎಷ್ಟು ಈಸಿ ಆಯಿತು ಅಂತಂದರೆ, ಆರಾಮಾಗಿ ಒಬ್ಬರು ಡೈರೆಕ್ಟ್ರ ಜೊತೆ ನಿಶ್ಚಿಂತೆಯಿಂದ ಮಾತಾಡ್ತಾ ಇದ್ದೆ. ಯಾಕೆ ಅಂತಂದರೆ ಒಂದು ವ್ಲಾಗ್ಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನಮ್ಮ ವಾಯ್ಸ್ ಆಗಿರುತ್ತೆ. ಆ ವಾಯ್ಸ್ನ ಕ್ಯಾಪ್ಚರ್ ಮಾಡೋದ್ರಲ್ಲಿ ಅದ್ಭುತವಾಗಿ ಇದು ವರ್ಕ್ ಆಯಿತು. ಅಲ್ಲೇ ಡಿಸೈಡ್ ಮಾಡಿದೆ ಇದನ್ನು ನಾನು ತೊಗೋಬೇಕು ಅಂತ. ನೆಕ್ಸ್ಟು ನೋಡಿ, 3.5 mm USB-C ಅಂತಂದರೆ ನಿಮಗೆ ಇದನ್ನು ಫೋನಲ್ಲೂ ಯೂಸ್ ಮಾಡ್ಬೋದು, ಕ್ಯಾಮ್ರಾದಲ್ಲಿ ಯೂಸ್ ಮಾಡ್ಬೋದು, ಗೋಪ್ರದಲ್ಲೂ ಸಹಿತ ಯೂಸ್ ಮಾಡ್ಬೋದು. ಹಂಗಾಗಿ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇನ್ ಬಿಲ್ಟ್ ಮೈಕ್ರೋಫೋನ್ ಇದೆ, ಅದರಲ್ಲೇ ಮೈಕ್ರೋಫೋನ್ ಇರೋದ್ರಿಂದ ಯಾವುದೇ ರೀತಿ ಟೆನ್ಷನ್ ಇಲ್ಲ ನಮಗೆ. ನಾನು ಕೇಳಿರೋ ಥರ ಇದು ತುಂಬಾ ಪಾಪ್ಯುಲರಿಟಿ ಇದೆ. ಸೊ ಇದರೊಳಗಡೆ ಏನೇನು ಸಿಗುತ್ತೆ ಅಂತ ನಾವೀಗ ನೋಡುವ. ಆಲ್ರೆಡಿ ಪ್ಯಾಕ್ ಅಂತೂ ಓಪನ್ ಮಾಡಿದ್ದೀನಿ. ಸೊ ಹಿಂಗೆ ಓಪನ್ ಮಾಡಿದ ತಕ್ಷಣವೇ ಫಸ್ಟು ನಮಗೆ ಸೊ ಈ ಥರ ಸಿಗುತ್ತೆ. ಓಕೆನಾ, ಇಲ್ಲಿಡೋಣ. ಇನ್ನೂ 2 ಪ್ರಾಡಕ್ಟ್ ತೊಗೊಂಡಿದ್ದೀನಿ, ಅದು ಯಾವುದು ಅಂತ ಆಮೇಲೆ ಹೇಳ್ತೀನಿ ನಾನು. ಇದನ್ನು ಫುಲ್ ತೆಗೆದ್ಮೇಲೆ ತೆಗೆದ ತಕ್ಷಣವೇ ಒಂದು ಪೌಚ್ ಕೊಡ್ತಾರೆ ಇದನ್ನು ಹಾಕ್ಕೊಳ್ಳಿಕ್ಕೆ. ಒಳ್ಳೆ ಬಿಲ್ಟ್ ಕ್ವಾಲಿಟಿ ಚೆನ್ನಾಗಿರ್ತಕ್ಕಂಥದ್ದು ಒಂದು ಪೌಚ್ ಇರುತ್ತೆ ಇದರೊಳಗಡೆ. ಓಕೆನಾ, ನೆಕ್ಸ್ಟು ಹಿಂಗೆ ಓಪನ್ ಮಾಡ್ತು ಅಂದರೆ ಒಂದು ಕವರ್ ಇರುತ್ತೆ. ಇನ್ನು ಬಾಕ್ಸ್ ಒಳಗಡೆ ಏನೂ ಇಲ್ಲ, ಇಷ್ಟೇ. ಇದನ್ನು ಬಾಕ್ಸನ್ನು ಸೈಡ್ಗೆ ಹಾಕ್ಬಿಡೋಣ. ಸೊ ಬನ್ನಿ, ಟಡಾ ಇಂಟಡ ಅಂಟಡ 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 ಅಂಟ. ಓಹ್ ವಾ, ಸೂಪರ್ ನೋಡಿ,
ವಿಂಡ್ ಶೀಲ್ಡ್ ಕೊಟ್ಟಿದ್ದಾನೆ, ಮೂರು ಕೊಟ್ಟಿದ್ದಾನೆ, ಒಂದು ಬಿದ್ದೋಗಿದೆ ತಗೊಂತೀನಿ ನೋಡಿ. ಇದು ಇದನ್ನು ರಿಸೀವರ್ ಅಂತ ಕರೀತಾರೆ. ಇದು ಬಂದ್ಬಿಟ್ಟು ಮೈಕು, ಇದು ಒಬ್ಬರಿಗೆ ಮೈಕು ಮತ್ತು ಇದು ಇದು ಇನ್ನೊಬ್ಬರು ಸೆಲೆಬ್ರಿಟಿಗೆ, ಅಂದರೆ ಎರಡು ಸೆಲೆಬ್ರಿಟಿ ಅಥವಾ ನಾನು ಅಥವಾ ಇನ್ನೊಬ್ಬರು ಸೆಲೆಬ್ರಿಟಿಗೆ. ಇದು ಕ್ಯಾಮ್ರಾದಲ್ಲಿ ಇರುತ್ತೆ. ಸೊ ಆ ಸೆಟಪ್ನ ಸಹಿತ ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಹೆಂಗೆ ಸಿಗುತ್ತೆ ಅದು ಅಂತ. ಓಕೆನಾ? ಇದು ಮಫ್ಫೇನ ಕೊಡ್ತಾನೆ ಅಂತಂದರೆ ನಮಗೆ ಈ ಥರ ಗಾಳಿ ಏನಾದರೂ ಬೀಸಬೇಕಾದ್ರೆ ಆ ಗಾಳಿ ಎಫೆಕ್ಟ್ ಇರದೇ ಇರಲಿ ಅನ್ನೋದಕ್ಕೋಸ್ಕರ ಈ ಒಂದು ವಿಂಡ್ ಶೀಲ್ಡ್ನ ಕೊಟ್ಟಿದ್ದಾನೆ. ಸಖತ್ ಕ್ವಾಲಿಟಿ, ಬಿಲ್ಡ್ ಕ್ವಾಲಿಟಿ ಮಸ್ತಾಗಿದೆ ಇದು. ಈಗ ಇದರಲ್ಲಿ ಏನೇನಿದೆ ಅಂತ ನೋಡೋಣ. ನೋಡಿ, ಇಲ್ಲಿ ನಮಗೆ ಟೋಟಲ್ಲು ಮೂರು ಇದೆ. ಈ ಮೂರು ಕೂಡ ಇನ್ಬಿಲ್ಟ್ ಬ್ಯಾಟ್ರಿ ಇರ್ತಕ್ಕಂಥದ್ದು. ನಾವು ಇದನ್ನು ಚಾರ್ಜ್ ಮಾಡ್ಕೊಬೇಕು. ಆ ಚಾರ್ಜ್ ಮಾಡ್ಕೊಳ್ಳಿಕ್ಕೆ ಅಂಥೇಳಿ ಮೂರು USB C ಟೈಪ್ ಕೇಬಲ್ನ ಕೊಟ್ಟಿದ್ದಾರೆ. ಸೊ ಮಾಮೂಲಿ ಇದೇನು ದೊಡ್ಡ ವಿಷಯ ಏನಲ್ಲ, ಮಾಮೂಲಿ ಮೂರು ಕೇಬಲ್ನ ಕೊಟ್ಟಿದ್ದಾರೆ, ಅದನ್ನು ಈಸಿಯಾಗಿ ಚಾರ್ಜ್ ಮಾಡ್ಕೊಳ್ಳಿಕ್ಕೆ. ಓಕೆನಾ? ಸೈಡ್ಗಿಡೋಣ. ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ಅಂತಂದರೆ ಒಂದು ಕೇಬಲ್ ಕೊಟ್ಟಿದ್ದಾರೆ. ಈ ಕೇಬಲ್ ಹೆಂಗೆ ಅಂತಂದರೆ ನೋಡಿ, ಈ ಥರ ಈ ಕೇಬಲ್ ಇದೆಯಲ್ಲ, ಈ DSLR ಕ್ಯಾಮ್ರಾ ಇತ್ತು ಅಥವಾ GoPro ಇತ್ತು ಅಂತಂದರೆ ನೋಡಿ, ಇದು ರಿಸೀವರ್ ಅಂತೇಳಿ ಕರೀತಾರೆ ಇದಕ್ಕೆ. ಸೊ ಇದು ರಿಸೀವರ್ ಆಗಿರುತ್ತೆ. ಈ ರಿಸೀವರ್ಗೆ ನೋಡಿ, ಇಲ್ಲಿ ಆನ್ ಬಟನ್ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ಮೈಕ್ಗೂ ಸಹಿತ ನೋಡಿ, ಇದು ಇವೆರಡು ಇವು ಆನ್ ಬಟನ್ನು, ಮೂರಕ್ಕೂ ಸೇಮ್ ಜಾಗದಲ್ಲೇ ಆನ್ ಬಟನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ, ಇದೆಯಲ್ಲ, ಇದನ್ನು ಆನ್ ಮಾಡ್ತೀನಿ ನಾನು ಇವಾಗ ನೋಡಿ. ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಆನ್ ಆಗುತ್ತೆ ನೋಡಿ. ಇಲ್ಲಿ ಬರ್ತಾ ಇದೆಯಾ, ವೈರ್ಲೆಸ್ ಗೋ ಅಂತೇಳಿ ಬಂತು. ಅದಾದಮೇಲೆ ನೋಡಿ, ಈ ಜಾಗದಲ್ಲಿ ನಾವು ಇದನ್ನು ಚುಚ್ಚಿ ಇದನ್ನು ಕ್ಯಾಮ್ರಾಗೆ ನಾವು ಕನೆಕ್ಟ್ ಮಾಡಬೇಕಾಗಿರುತ್ತೆ. ನಾನೀಗ ನನ್ನ ಹತ್ರ ಕ್ಯಾಮ್ರಾ ಇಲ್ಲ, ಬಟ್ GoPro ಇದೆ. ಅದಕ್ಕೆ ಹೇಗೆ ಇದನ್ನು ಫಿಟ್ ಮಾಡೋದು ಅನ್ನೋದನ್ನ ಸಹಿತ ನಾನು ತಿಳಿಸ್ಕೊಡ್ತೀನಿ. ಸೊ ಈಗ ನೆಕ್ಸ್ಟ್ ಇದನ್ನು ಪೇರ್ ಮಾಡೋದು ಹೇಗೆ ಅಂತ ನೋಡಿ. ಎರಡು ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ವೈರ್ಲೆಸ್ ಗೋ ಅಂತ ಮೊದಲು ಬರ್ತಾ ಇತ್ತು, ಅದು ಹಳೆಯದು. ಅದರಲ್ಲಿ ಸಿಂಗಲ್ ಕೊಡ್ತಾ ಇದ್ದ, ಇದೊಂದನ್ನು ಮಾತ್ರ ಕೊಟ್ಬಿಟ್ಟು. ಈ ಒಂದು ವೈರ್ಲೆಸ್ ಮೀಟರ್ ಇದೆಯಲ್ಲ, ಇದಕ್ಕೆ ಏನು ಮಾಡ್ತಾ ಇದ್ದ, ಇದೊಂದನ್ನು ಮಾತ್ರ ಕೊಡ್ತಾ ಇದ್ದ, ಒಬ್ಬರು ಮಾತ್ರ ಮಾತಾಡೋ ಥರ. ಬಟ್ ನಾನು ಯೋಚನೆ ಮಾಡಿದೆ, ನನಗೆ ಎರಡರ ಅವಶ್ಯಕತೆ ಇತ್ತು. ಯಾಕೆ ಅಂತಂದರೆ ನಾನು ಯಾವಾಗಲೂ ನಾನು ಒಬ್ಬನೇ ಇರಲ್ಲ ವ್ಲಾಗಲ್ಲಿ, ಯಾರೋ ಇನ್ನೊಬ್ಬರು ಫ್ರೆಂಡ್ಸ್ ಇರ್ತಾರೆ, ಅಥವಾ ಯಾವುದೋ ಒಂದು ರೆಸಾರ್ಟ್ಗೆ ಹೋಗ್ತೀನಿ ಅಲ್ಲೊಂದು ರಿವ್ಯೂ ಮಾಡಬೇಕಿರುತ್ತೆ, ಅಥವಾ ಏನೋ ಒಂದು ಪ್ರಾಡಕ್ಟ್ ರಿವ್ಯೂ ಮಾಡಬೇಕಿರುತ್ತೆ, ನನ್ನ ಫ್ರೆಂಡ್ ಒಬ್ಬ ಜೊತೆಲಿ ಇರ್ತಾನೆ, ಅಥವಾ ಎಲ್ಲೋ ಒಂದು ಇಂಟರ್ವ್ಯೂಗೆ ಹೋಗ್ತೀನಿ ಅಲ್ಲಿ ಇನ್ನೊಬ್ಬರು ಸಹಿತ ನಾನು ಮಾತಾಡಿಸ್ಬೇಕಾಗಿರುತ್ತೆ. ಆವಾಗ ಪದೇ ಪದೇ ನೋಡಿ, ಈ ಥರ ವೈರ್ಲೆಸ್ ಮೈಕ್ ಆದರೆ ಈ ಥರ ಹಿಡಿದು ಹಿಡಿದು ಮಾಡಬೇಕು. ಬಟ್ ಇದರಲ್ಲಿ ಅದರ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ಅವ್ರ ಕಾಲರ್ಗೊಂದು ನನ್ನ ಕಾಲರ್ಗೊಂದು ಹಾಕೊಂಡ್ರೆ ಕಾನ್ವರ್ಸೇಷನ್ ಸಖತ್ತಾಗಿರುತ್ತೆ. ಸೊ ಹಂಗಾಗಿ ನಾನು ಇದನ್ನು ಆರ್ಡ್ರ್ ಮಾಡಿದೆ. ಇವಾಗ ಇದನ್ನು ಹೇಗೆ ಪೇರ್ ಮಾಡೋದು ಅನ್ನೋದು ಡೌಟ್ ಇರುತ್ತೆ. ಬನ್ನಿ, ಪೇರ್ ಮಾಡೋದು ಆ್ಯಕ್ಚುಲಿ ತುಂಬ ಈಸಿ ಇದೆ. ಏನು ಅಂತಂದರೆ ನೋಡಿ, ಈಗ ಆನ್ ಮಾಡಿರ್ತೀವಲ್ಲ, ಆನ್ ಮಾಡಿದ್ಮೇಲೆ ಏನು ಮಾಡಬೇಕು ಅಂತಂದರೆ ಇದನ್ನು ಪ್ರೆಸ್ ಮಾಡಿ ಹಾಕ್ಬೇಕು. ಓಕೆನಾ? ಹಿಂಗೆ ಪ್ರೆಸ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಬ್ಲಿಂಕ್ ಆಗುತ್ತೆ. ತಡ್ರಿ, ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ, ಪ್ರೆಸ್ ಮಾಡಿ ಇಟ್ಕೊತೀನಿ, ಬ್ಲಿಂಕ್ ಆಯಿತು. ಓಕೆನಾ? ಹಿಂಗೆ ಡಬಲ್ ಮಾರ್ಕ್ ಬಂದಿದ ತಕ್ಷಣ, ಅಂದರೆ ಡಬಲ್ ಬ್ಲೂ ಲೈಟ್ ಬಂದ ತಕ್ಷಣ ಇದು ಇದ್ರ ಜೊತೆಗೆ ಪೇರ್ ಆಗಿದೆ ಅಂತ ನೀವು ಇಲ್ಲೂ ಸಹಿತ ನೋಡ್ತಾ ಇರ್ಬೋದು. ನೋಡಿ ಇಲ್ಲಿ ನೋಡಿ, ನೋಡಿ ಇಲ್ಲಿ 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 ತೋರಿಸಿ ನೋಡಿ ನೋಡಿ, ನಾನು ಇಲ್ಲಿ ಮಾತಾಡಬೇಕಾದ್ರೆ ನೋಡಿ, ಇದರಲ್ಲಿ ಮೈಕ್ ಇದೆ. ಓಕೆನಾ? ಇದು ಕಾಲರಲ್ಲಿ ಈ ಥರ ಫಿಟ್ ಮಾಡ್ಕೊಂಡಿರ್ತೀನಿ. ಇಲ್ಲಿ ಮಾತಾಡಬೇಕಾದ್ರೆ ಈ ಒಂದು ಟ್ರಾನ್ಸ್ಮಿಷನಲ್ಲಿ ನೋಡಿ, ನಾನು ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿ ಓಡ್ತಾ ಇದೆ, ಹಿಂಗೆ ಓಡ್ತಾ ಇದೆಯಾ ಆ ಸ್ಕ್ರೀನಲ್ಲಿ, ಹಿಂಗೆ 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 ಓಡ್ತಾ ಇದೆ ನೋಡಿ. ನಾನು ಇಲ್ಲಿ ಮಾತಾಡಬೇಕಾದ್ರೆ ಅದು ಹಿಂಗೆ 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 ಮೂವ್ ಆಗುತ್ತೆ. ಅಂದರೆ ಅದರ ಅರ್ಥ ಏನು ಅಂತಂದರೆ ಈ ಮೈಕ್ ಆನ್ ಆಗಿದೆ ಅಂತ. ಈಗ ಒಂದು ಮೈಕ್ ಆಯಿತು, ನಾನು ಒಬ್ಬನೇ ಇದ್ದಾಗ ಒಬ್ಬನೇ ಮಾತಾಡಬೇಕಾದ್ರೆ ಇದನ್ನು ಯೂಸ್ ಮಾಡ್ಬೋದು. ಈಗ ಇಬ್ಬರಿದ್ದಾರೆ ಅಂತಂದಾಗ ಸೇಮ್ ಇದು ಕೂಡ ಅದೇ ಥರನೇ. ನೋಡಿ, ಇಲ್ಲಿ ಪವರ್ ಬಟನ್ ಇದೆಯಲ್ಲ, ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ನೋಡಿ, ಈಗ ಪ್ರೆಸ್ ಮಾಡಿ ಇಟ್ಕೊತೀನಿ, ಬ್ಲೂ ಲೈಟು ಬಂತಾ, ಡಬಲ್ ಬಂತಾ. ಡಬಲ್ ಬಂದ್ರೆ ಅರ್ಥ ಏನು ಅಂತಂದರೆ ಇದ್ರ ಜೊತೆನೂ ಇದು ಕನೆಕ್ಟ್ ಆಗಿದೆ. ಈಗ ಇದನ್ನು ನೋಡಿ, ಈಗ ನೋಡ್ಕೊಳ್ಳಿ, ಎರಡು ಮೈಕನ್ನು ಸೇರಿಸಿ ನಾನು ಮಾತಾಡ್ತೀನಿ. ಈ ಒಂದು ಟ್ರಾನ್ಸ್ಮಿಷನ್ ಒಳಗಡೆ ಎರಡು ಲೈನು ಮುಂದೆ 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 ಹೋಗ್ತಾ ಇದೆ, ಕರೆಕ್ಟಾ? ಅಂದರೆ ಅದರ ಅರ್ಥ ಏನು ಅಂತಂದರೆ ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಕಾಣಿಸ್ತಿದೆ, ಕಾಣಿಸ್ತಾ ಇದೆಯಾ ನೋಡಿ, ಅಲ್ಲಿ ಎರಡು ಲೈನ್ ಏನಾಗ್ತಿದೆ, ಹಿಂಗೆ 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 ಹೋಗ್ತಾ ಇದೆ ಅಂತಂದರೆ ಎರಡೂ ಮೈಕ್ ಆಕ್ಟಿವ್ ಆಗಿದೆ ಅಂತ. ಒಂದೇ ಒಂದು ಸಜೆಷನ್ ಏನು ಅಂತಂದರೆ, ನೀವು ಒಬ್ಬರು ಮಾತಾಡ್ತಾ ಇದ್ದೀರಾ ಅಂತಂದಾಗ ಎರಡನ್ನ ಕನೆಕ್ಟ್ ಮಾಡ್ಕೊಬೇಡಿ. ಯಾಕೆ ಅಂದರೆ ಚಾನಲ್ಲು ಒಂದಕ್ಕೆ ಮಾತ್ರ ಕನೆಕ್ಟ್ ಆಗುತ್ತೆ, ಒಂದು ಕನೆಕ್ಟ್ ಆಗಿರಲ್ಲ. ಇಬ್ಬರು ಮಾತಾಡ್ತಾ ಇದ್ದೀರಾ ಅಂದಾಗ ಮಾತ್ರ ಈ ಎರಡೂ ಮೈಕ್ಗಳನ್ನು ಆನ್ ಮಾಡ್ಕೊಂಡು ಮಾತಾಡಿ. ಒಬ್ಬರೇ ಇದ್ದಾಗ, ಯಾಕಂದರೆ ಒಂದು ಕೈಯಲ್ಲಿ ಇಟ್ಕೊಂಡು ಇನ್ನೊಂದನ್ನು ಕಾಲರಿಗೆ ಸಿಕ್ಕೊಂಡಿದ್ರೆ ಸಿಂಗಲ್ ಚಾನಲಲ್ಲಿ ಮಾತ್ರ ವಾಯ್ಸ್ ಬರುತ್ತೆ, ಅದು ಎಡಿಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಇವಾಗ ಇದಕ್ಕೆ ಚಾರ್ಜ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಈಗ ನಮ್ಗೆ ಆಲ್ರೆಡಿ ನೋಡಿ, ಅವರೇ ರೋಡ್ ಕಡೆಯಿಂದನೇ ಈ ಕೇಬಲ್ ಕೊಟ್ಟಿದ್ದಾರೆ. ಆದಷ್ಟು ನಾವು ಇದೇ ಕೇಬಲ್ನ ಬಳಸೋದು ತುಂಬ ಒಳ್ಳೆಯದು. ನೋಡಿ, ಮಾಮೂಲಿ ಸಿ ಟೈಪ್ ಕೊಟ್ಟಿರೋದು. ಈ ವೈರ್ಲೆಸ್ ಟ್ರಾನ್ಸ್ಮಿಟರು ಮತ್ತು ಇದು ಏನಿದೆಯೋ ಎಲ್ಲದಕ್ಕೂ ರಿಸೀವರು, ಸಾರಿ ಇಷ್ಟೊತ್ತು ಟ್ರಾನ್ಸ್ಮಿಟರ್ ಅಂತ ಹೇಳಿದೆ, ರಿಸೀವರ್ಗೆ ಮತ್ತು ನೋಡಿ ನಾನು ಪವರ್ ಬ್ಯಾಂಕ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಹೇಗೆ ಅಂತ. ನೋಡಿ, ಬನ್ನಿ ಹತ್ರಕ್ಕೆ ನೋಡಿ. ಒಂದು ಸಲ ಇದನ್ನು ಹಿಂಗೆ ಹಾಕಿದ ತಕ್ಷಣವೇ
ನೋಡಿ ಇಲ್ಲಿ ಬ್ಲೂ ಮಾರ್ಕ್ ಬರುತ್ತೆ. ಸೊ ಹಂಗಂದರೆ ಅದರ ಅರ್ಥ ಚಾರ್ಜ್ ಆಗ್ತಾ ಇದೆ ಅಂತ. ಸ್ಟಾರ್ಟಿಂಗ್ ತಗೊಂಡಾಗ ಇದನ್ನು ಸುಮಾರು ಒಂದು 1 ಅವರ್ ಚಾರ್ಜ್ಗೆ ಹಾಕಿ ಆಮೇಲೆ ಯೂಸ್ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ದೆ. ನಾನು ಅದೇ ರೀತಿಯೇ ಮಾಡಿದೆ. ಇದು ಮೇಡ್ ಇನ್ ಆಸ್ಟ್ರೇಲಿಯಾ, ಆಸ್ಟ್ರೇಲಿಯಾದಲ್ಲಿ ಇದನ್ನು ಮ್ಯಾನುಫ್ಯಾಕ್ಚರ್ ಮಾಡಿ ಅದಾದಮೇಲೆ ನಾವು ತರಿಸ್ಕೋಬೇಕಿರುತ್ತೆ, ಓಕೆನಾ. ಸೊ ಇವಾಗ ಇದ್ರ ಜೊತೆಗೆ ಕೇಬಲ್ಸು ಮತ್ತು ಏನೇನು ಬಂದಿದೆ ಮತ್ತು ಇದನ್ನು ನಾನು ಇನ್ನೊಂದಷ್ಟು ಅಸೆಸರೀಸ್ ತೊಗೊಂಡೆ ಅಂತ ಹೇಳಿದ್ನಲ್ಲ, ಅದನ್ನು ಹೇಗೆ ಇದಕ್ಕೆ ಕನೆಕ್ಟ್ ಮಾಡೋದು ಮತ್ತು ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದನ್ನ ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಇದರಲ್ಲಿ ನಮಗೆ ನೋಡಿ ಈ ಕೇಬಲನ್ನು ಕೊಡ್ತಾರೆ. ಇದು TRS ಮತ್ತು TRR SSS ಅಂತೇಳಿ ಒಂದು ಕೇಬಲ್ ಬರುತ್ತೆ, ಅದನ್ನು ಕೊಟ್ಟಿರ್ತಾರೆ ನೋಡಿ ಈ ಥರ. ಅಂದರೆ ನಿಮಗೆ ಸಿಂಪಲಾಗಿ ಹೇಳ್ತೀನಿ ನೋಡಿ ನೋಡಿ, ಈ ಥರ ಯಾವುದೇ ಒಂದು ಇಯರ್ಫೋನ್ದು ಜಾಕ್ನ ನೀವು ನೋಡಿದ್ರು 1, 2, 3 3 ಇರುತ್ತೆ. ಇದು ಕ್ಯಾಮ್ರಾಗೆ ಮಾತ್ರ ಸಪೋರ್ಟ್ ಆಗುತ್ತೆ. ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನೋಡಿ, ಈಗ ನನ್ನ ಹತ್ರ ಇದು GoPro ಇದೆ. ಈ GoPro ಇದನ್ನು ಹೇಗೆ ಫಿಟ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಈ ರಿಸೀವರ್ ಇದೆಯಲ್ಲ, ಈ ರಿಸೀವರ್ನ ನೋಡಿ ಇಲ್ಲಿ ಈ ಜಾಗ ಇರುತ್ತೆ, ಈ ಉಲಾಂಜಿ ಕೇಸ್ ಮೇಲೆ ನಾನು ಈ ಥರ ಫಿಟ್ ಮಾಡ್ತೀನಿ. ಸೊ ಫಿಟ್ ಆಯಿತಾ ನೋಡಿ. ಇದು ಫಿಟ್ ಆದಮೇಲೆ ಇದನ್ನು ನೋಡಿ, ಈ 3 ಡಾಟ್ ಇರೋದನ್ನ ನೋಡಿ ಈ ಜಾಗಲ್ಲಿ ಒಳಗಡೆಗೆ ಈ ಥರ ಫಿಟ್ ಮಾಡ್ತೀನಿ. ಅದಾದಮೇಲೆ ಈ ಇನ್ನೊಂದು ಕೇಬಲ್ ಇದೆಯಲ್ಲ, ಅದನ್ನು ಸಹಿತ ನೋಡಿ ಇಲ್ಲಿಗೆ ಫಿಟ್ ಮಾಡ್ತೀನಿ. ಈಗ ಈ ಮೈಕ್ ಏನಿದೆಯೋ ಇದನ್ನು ನನ್ನ ಕೊರಳಲ್ಲಿ ಸಿಕ್ಸ್ಕೊಂಡು ತೋರಿಸ್ತೀನಿ ರೀ. ಈಗ ಈ ಮೈಕ್ ಹಾಕಿದ್ದೀನಲ್ಲ, ಈ ಮೈಕ್ ಹಾಕಿದ್ದೀನಲ್ಲ, ಇದೇ ರೀತಿ ಇದನ್ನು ಕೂಡ ನಾನು ಈ ಥರ ಕೊರಳಿಗೆ ಎಲ್ಲಾದರೂ ನನಗೆ ಕಂಫರ್ಟ್ ಆಗೋ ಜಾಗದಲ್ಲಿ ಈ ಥರ ಅಟ್ಯಾಚ್ ಮಾಡ್ಕೊತೀನಿ. ಈಗ ಈ GoPro ಅಥವಾ ಕ್ಯಾಮ್ರಾ ನೀವೊಂದು ಅಷ್ಟು ದೂರದಲ್ಲಿ ನಿಂತ್ಕೊಂಡು ಕ್ಯಾಪ್ಚರ್ ಮಾಡಿದ್ರೂ ನಾನಿಲ್ಲಿ ಏನು ಮಾತಾಡ್ತೀನೋ ಆ ವಾಯ್ಸ್ ಮಾತ್ರ ಈ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗುತ್ತೆ. ಇದೇ ಈ ಮೈಕ್ ಇಲ್ಲ ಅಂದರೆ ಇದು ಹೆಂಗೆ ವರ್ಕ್ ಆಗುತ್ತೆ ಅಂತಂದರೆ ನೋಡಿ, ಇದು ರಿಸೀವರ್ ಅಂತ, ಓಕೆನಾ. ಈ ರಿಸೀವರ್ ಏನು ಮಾಡುತ್ತೆ ಅಂತಂದರೆ ನಾವು ಮಾತಾಡಿದ ವಾಯ್ಸನ್ನು, ನಮ್ಮ ಒಂದು ಧ್ವನಿಯನ್ನು ಇಲ್ಲಿಂದ ವೈರ್ಲೆಸ್ಲಿ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿ ಅದು ವಿಡಿಯೋ ನಾವು ಏನು ರೆಕಾರ್ಡ್ ಮಾಡ್ತಾ ಇರ್ತೀವೋ ಆ ವಿಡಿಯೋದ ಜೊತೆಗೇ ನಮ್ಮ ವಾಯ್ಸು ರೆಕಾರ್ಡ್ ಆಗೋ ಥರ ಇದು ಮಾಡಿಕೊಡುತ್ತೆ. ಸೊ ಇದಿಷ್ಟು ಕ್ಯಾಮ್ರಾ ಇದ್ದರೆ ಅಥವಾ GoPro ಇದ್ದರೆ ಆಯಿತು. ಇದನ್ನೇ ನಾವು ಫೋನಿಗೆ ಕನೆಕ್ಟ್ ಮಾಡ್ಕೋಬೇಕು ಅಂತಂದರೆ ಏನು ಮಾಡಬೇಕು ಅಂತ ನೀವೇನಾದರೂ ಕೇಳ್ತು ಅಂತಂದರೆ ನೋಡಿ, ಫೋನ್ಗೆ ನಾನು ಇದನ್ನು ರೆಕಾರ್ಡ್ ಮಾಡಬೇಕು ಅಂದರೆ ಫೋನಿಂದ ನಾನು ಇದನ್ನು ಯೂಸ್ ಮಾಡಬೇಕು ಅನ್ನೋದಾದರೆ ನೋಡಿ, ಇಲ್ಲಿ ಬನ್ನಿ, ಇಲ್ಲಿ TRS to TRR SSS ಪ್ಯಾಚ್ ಕೇಬಲ್ ಅಂತ ನೋಡಿ. ಯಾವುದೇ ಫೋನ್ಗೂ ಸಹಿತ ನೋಡಿ 1, 2, 3 ಇದೆಯಲ್ಲ ಅದು ಸಪೋರ್ಟ್ ಮಾಡಲ್ಲ ಮೈಕ್ಗೆ. 1, 2, 3, 4 ಭಾಗ ಇರತಕ್ಕಂಥ ಒಂದು ಕೇಬಲ್ ನಮಗೆ ಬೇಕಾಗುತ್ತೆ. ಆ ಕೇಬಲನ್ನೇ ನಾನು ಬುಕ್ ಮಾಡಿ ತೊಗೊಂಡಿದ್ದೀನಿ, ಓಕೆನಾ. ನೋಡಿ ಈ ಕೇಬಲ್ಗೂ ಈ ಕೇಬಲ್ಗೂ ಡಿಫ್ರೆನ್ಸ್ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಲ್ಲಿದೆಯಲ್ಲ, ಇದು ಒಂದು ರಿಸೀವರ್ಗೆ ಹೋಗುತ್ತೆ, 3 ಡಾಟ್ ಇರೋದು ರಿಸೀವರ್ಗೆ ಹೋಗುತ್ತೆ. ನೆಕ್ಸ್ಟು ಈ 4 ಭಾಗ ಇದೆಯಲ್ಲ, ಇದು ಕ್ಯಾಮ್ರಾಗೆ ವರ್ಕ್ ಆಗಲ್ಲ, ಇದು ಓನ್ಲಿ ಫಾರ್ ಫೋನ್. ಸೊ ಇದಕ್ಕೆ ಅಂತಲೇ ಇದನ್ನು ಸಪ್ರೇಟಾಗಿ ರೋಡ್ ಕಂಪ್ನಿದೇ ನಾನು ಬುಕ್ ಮಾಡಿದ್ದೀನಿ. ಅದನ್ನು ಈಗ ಮೊಬೈಲಲ್ಲಿ ಹೇಗೆ ಕನೆಕ್ಟ್ ಮಾಡೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ನಮ್ಗೆ ಏನಪ್ಪ ಬೇಕು ಅಂತಂದರೆ, ಒಂದು ಮೊಬೈಲ್ನ ಇಟ್ಕೊಳ್ಳೋಕ್ಕೆ ಒಂದು ಕೇಸ್ ಬೇಕಾಗುತ್ತೆ. ಆ ಕೇಸ್ ಯಾವುದು ಅಂತಂದರೆ ಉಲಾಂಜಿ ಕೇಸ್ನ ನಾನು ತೊಗೊಂಡಿದ್ದೀನಿ. ಏನಪ್ಪ ಇದು ಉಲಾಂಜಿ ಕೇಸ್ ಅಂತಂದರೆ ಏನಿಲ್ಲ, ಮೊಬೈಲ್ ಹೋಲ್ಡ್ರ್ಗಳನ್ನ ನೋಡಿರ್ತೀರಲ್ಲ ನೀವು, ಅದೇ ರೀತಿಯದೆ ಒಂದು ಮೊಬೈಲ್ ಹೋಲ್ಡ್ರು. ಇದರ ಬೆಲೆ ಬಂದುಬಿಟ್ಟು 1,300 ರೂಪಾಯಿ ಆಗುತ್ತೆ. ಇದನ್ನು ಕೂಡ ನಾನು ನಿಮಗೆ ಲಿಂಕ್ ಹಾಕಿರ್ತೀನಿ, ನೀವು ಪರ್ಚೇಸ್ ಮಾಡೋದಿತ್ತು ಅಂತಂದರೆ ಮಾಡ್ಬೋದು. ಇದನ್ನು ಒಂದ್ಸಲ ನೋಡಿ ಈ ಥರ ಕ್ಲೀನಾಗಿ ಲೂಸ್ ಮಾಡ್ತೀವಿ. ಲೂಸ್ ಮಾಡಿದಾಗ ನಿಮ್ಗೆ ಓಪನ್ ಆಗುತ್ತೆ, ಓಕೆನಾ. ನಾನು ಮೆಟಲ್ನ ಬುಕ್ ಮಾಡಿದ್ದೀನಿ, ಹತ್ರ ಬಂದರೆ ನಿಮ್ಗೆ ಗೊತ್ತಾಗುತ್ತೆ ನೋಡಿ. ಉಲಾಂಜಿ ST 08 ಅಂತಂದ್ಬಿಟ್ಟು ಇದರ ಪ್ರೈಸ್ ಆವಾಗವಾಗ ವೇರಿ ಆಗ್ತಾ ಇರುತ್ತೆ. ಸೊ ಅಮೆಜಾನ್ ಲಿಂಕ್ ಹಾಕಿರ್ತೀನಿ ನೋಡಿ, ಯಾವಾಗ ಕಡಿಮೆ ಇರುತ್ತೋ ಆವಾಗ ತಗೊಬೋದು, ಆಯಿತಾ. ಸೊ ಇದನ್ನು ಒಂದ್ಸಲ ಹಿಂಗೆ ಲೂಸ್ ಮಾಡಿದ್ಮೇಲೆ ನಾವು ನಮ್ಮ ಫೋನ್ನ ಈ ಥರ ಇಲ್ಲಿಗೆ ಮೌಂಟ್ ಮಾಡಬೇಕು. ಸೊ ಈ ಥರ ಕರೆಕ್ಟಾಗಿ ಹಿಂಗೆ ಕೂತ್ಕೊಡುತ್ತೆ ನೋಡಿ. ಈ ಥರ ಕ್ಲೀನಾಗಿ ಲಾಕ್ ಮಾಡ್ತು ಅಂತಂದರೆ ಲಾಕ್ ಆಗಿಬಿಡುತ್ತೆ, ಆಯಿತಾ. ಸೊ ಇದಕ್ಕೆ ನಾನೇನು ಮಾಡಿದ್ದೀನಿ ಅಂತಂದರೆ, ಒಂದು ಇದನ್ನು ತೊಗೊಂಡಿದ್ದೀನಿ. ಇದು ತುಂಬ ದಿನದಿಂದ ನಾನು ಯೂಸ್ ಮಾಡ್ತಾ ಇರೋದು ಇದೇ ಈ ಸೆಲ್ಫಿ ಸ್ಟಿಕ್ಕು. ನೀವು ಆಲ್ರೆಡಿ ನೀವು ನೋಡಿರ್ತೀರ, ನನ್ನ ಬ್ಲಾಗ್ಸ್ಗಳು ನೋಡಿದರೆ ಗೊತ್ತಾಗುತ್ತೆ ನೋಡಿ. ಇದು GoPro ಸೆಟ್ ಆಗುತ್ತೆ, ಜೊತೆಗೆ ಈ ಥರ ಕ್ಯಾಮ್ರಾಗಳಿಗೆ ಫೋನ್ಗೆ ತೊಗೊಂಡ್ರು ಕೂಡ ಫೋನ್ಗೂ ಕೂಡ ಕನೆಕ್ಟ್ ಆಗುತ್ತೆ ನೋಡಿ. ಈ ಜಾಗದಲ್ಲಿ ಇದನ್ನು ನಾನು ಈ ಥರ ಟೈಟ್ ಮಾಡ್ತೀನಿ, ಓಕೆನಾ. ನೋಡಿ ಹಿಂಗೆ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂತಂದರೆ, ನಿಮಗೆ ಈವಾಗ ಬರ್ತಾ ಇರೋ ಫೋನ್ಗಳೆಲ್ಲ C-type ಥರ ಕೊಟ್ಟಿರ್ತಾರೆ ಕೇಬಲ್ಲು. ನಿಮ್ಗೆ ಆಲ್ರೆಡಿ ತುಂಬ ಜನಕ್ಕೆ ಗೊತ್ತಿರುತ್ತೆ ಅದು ಹೆಂಗೆ ಅಂತ ನೋಡಿ. ಅಲ್ಲಿಗೆ ಇದೊಂದು ಮಾಮೂಲಿ ಒಂದು ಕೇಬಲ್ ಬಂದಿರುತ್ತೆ, C-cable ಮಾಮೂಲಿ ಮೈಕ್ಗೆ ಅಥವಾ ಇಯರ್ಫೋನ್ಗೆ ತಗೊಳ್ಳೋಂಥದ್ದು. ಸೊ ಅಲ್ಲಿಗೆ ಏನು ಮಾಡಬೇಕು ಅಂತಂದರೆ ನೋಡಿ, ಇದನ್ನು ಸಿಕ್ಸ್ಬೇಕು, ಆಯಿತಾ.
ಸೊ ಒಂದು ಕೇಸ್ ಆಯಿತು, ಇದೊಂದು ಸೆಲ್ಫಿ ಸ್ಟಿಕ್ಕು, ಮತ್ತು ಫೋನು, ಮತ್ತು ಇದೊಂದು ಕೇಬಲ್ಲು. ಇದನ್ನು ಸಿಕ್ಕಿಸಿದ್ಮೇಲೆ ನೋಡಿ, ನಾನು ಆಗಲೇ ಹೇಳ್ತಾ ಇದ್ದೆ ನಾಲ್ಕು ಭಾಗ ಇರೋದು, ನಾಲ್ಕು ಭಾಗ ಇರೋದು. ಯಾಕೆಂದರೆ ನಾಲ್ಕು ಭಾಗ ಆಗಿರ್ತವೆ ನೋಡಿ ಈ ಕೇಬಲ್ಲು, ಅದು ಮಾತ್ರ ಈ ಮೈಕ್ ಜೊತೆ ಸಪೋರ್ಟ್ ಆಗುತ್ತೆ. ಅದಕ್ಕೋಸ್ಕರನೇ ನಾನು ಇದನ್ನು ಆರ್ಡರ್ ಮಾಡಿದೆ. ಇದರ ಬೆಲೆ 1,050 ರೂಪಾಯಿ ಇದೆ. ಇದು ಕೂಡ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ಅದರ ಲಿಂಕು ಸಹಿತ ನಾನು ಹಾಕಿರ್ತೀನಿ. ಅದಾದಮೇಲೆ ನೋಡಿ, ಈ ವೈರ್ಲೆಸ್ದು ಅಂದರೆ ರಿಸೀವರ್ ಇದೆಯಲ್ಲ, ಆ ರಿಸೀವರ್ ಯಾವಾಗಲೂ ನೋಡಿ ಇಲ್ಲೊಂದು ಜಾಗ ಕೊಟ್ಟಿದ್ದಾನೆ ರಿಸೀವರಲ್ಲಿ, ಇಲ್ಲಿಗೆ ಈ ಥರ ಕೂತ್ಕೊಳ್ಳುತ್ತೆ. ಸೊ ಈಗ ನಿಮ್ಗೆ ಆಲ್ರೆಡಿ ಅರ್ಧ ಕಾನ್ಸೆಪ್ಟ್ ಅರ್ಥ ಆಗಿರುತ್ತೆ. ಆಮೇಲೆ ನೋಡಿ, ಈ ಮೂರು ಭಾಗ ಇದೆಯಲ್ಲ, 1, 2, 3, ಈ ಮೂರು ಭಾಗ ಯಾವಾಗಲೂ ರಿಸೀವರ್ಗೆ ಹೋಗಬೇಕು, ಓಕೆನಾ, ರಿಸೀವರಲ್ಲಿ ಕೂತ್ಕೊಳ್ಳುತ್ತೆ. ಈ ನಾಲ್ಕು ಭಾಗ ಇರುತ್ತಲ್ಲ, ಓ ಇದಲ್ಲ, ಸಾರಿ ನೋಡ್ದೆ, ನಾನೇ ತಪ್ಪು ಮಾಡಿದೆ. ನೋಡಿ, ಈ 1, 2, 3, 4 ನಾಲ್ಕು ಭಾಗ ಇರೋದು ಯಾವಾಗಲೂ ಫೋನಿಗೆ ಬರುತ್ತೆ, ಈ ಮೂರು ಭಾಗ ಇರತಕ್ಕಂಥ ಕೇಬಲ್ಲು ರಿಸೀವರ್ಗೆ ಹೋಗುತ್ತೆ. ಇದನ್ನು ರಿಸೀವರ್ಗೆ ಕನೆಕ್ಟ್ ಮಾಡಿ ನೋಡಿ, ಈ ಜಾಗನ, ಈ ಅಂದರೆ ನಾಲ್ಕು ಭಾಗದ್ದಿದೆಯಲ್ಲ ಅದನ್ನು ಇಲ್ಲಿಗೆ ಕನೆಕ್ಟ್ ಮಾಡ್ತೀನಿ, ಓಕೆ. ಅದಾದಮೇಲೆ ನಾನು ಈ ಒಂದು ಮೈಕ್ ಏನಿದೆಯೋ ಅದನ್ನು ನನ್ನ ಕಾಲರ್ಗೆ ಫಿಕ್ಸ್ ಮಾಡ್ಕೋತೀನಿ, ಗೊತ್ತಾಯ್ತಾ, ಹಿಂಗೆ ಫಿಕ್ಸ್ ಮಾಡ್ಕೊಂಡ್ಮೇಲೆ. ಸೊ ಈಗ ಇದರಲ್ಲಿ ರೆಕಾರ್ಡ್ ಮಾಡಿದ್ರೆ ಫೋನ್ ಮುಖಾಂತರ ಹೆಂಗೆ ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಆದರೆ ಒಂದು ಕಂಡೀಷನ್, ಫೋನಲ್ಲಿರೋ ಡಿಫಾಲ್ಟ್ ಕ್ಯಾಮ್ರಾದಲ್ಲಿ ಇದು ವರ್ಕ್ ಆಗಲ್ಲ. ಓಪನ್ ಕ್ಯಾಮ್ರಾ ಅಂತೇಳಿ ಒಂದು ಅಪ್ಲಿಕೇಶನ್ ಇದೆ, ಅದನ್ನು ಗೂಗಲ್ ಸ್ಟೋರಲ್ಲಿ ಹೋಗಿ ನೀವು ಅಪ್ಲೋಡ್ ಮಾಡ್ಕೊತು ಅಂತಂದರೆ ಅದರಿಂದ ಇದು ಈಸಿಯಾಗಿ ಸಪೋರ್ಟ್ ಆಗುತ್ತೆ. ಸೊ ಈ ಒಂದು ಫುಲ್ಲು ಸೆಟಪ್ಗೆ ನಮ್ಗೆ ಏನೇನು ಬೇಕು ಅಂತ ಇನ್ನೊಂದು ಸಲ ಹೇಳ್ತೀನಿ ಕೇಳಿ. ಒಂದು ವೈರ್ಲೆಸ್ ಗೋಟು ರೋಡ್ನ ಮೈಕು, ಇದರ ಕಾಸ್ಟ್ ಬಂದ್ಬಿಟ್ಟು 30,000, ಬಟ್ ಫ್ಲಕ್ಚುಯೇಟ್ ಆಗುತ್ತೆ. ಇದರ ಲಿಂಕ್ನ ಸಹಿತ ನಾನು ನಿಮ್ಗೆ ಹಾಕಿರ್ತೀನಿ, ಅದು ಅಮೆಝಾನ್ ಲಿಂಕ್ ಹಾಕಿರ್ತೀನಿ. ಅಮೆಝಾನಲ್ಲಿ ಯಾಕೆಂದರೆ ನಿಮಗೆ 10 ಡೇಸ್ ರೀಪ್ಲೇಸ್ಮೆಂಟ್ ಇರುತ್ತೆ, ಇನ್ ಕೇಸ್ ಏನಾದರೂ ಪ್ರಾಡಕ್ಟ್ ಏನಾದರೂ ಡಿಫೆಕ್ಟಿವ್ ಸಿಕ್ಕಿದ್ದು ಅಥವಾ ಏನಾದರೂ ತೊಂದರೆ ಇತ್ತು ಅಂತಂದರೆ ಅದನ್ನು ನೀವು ರಿಟರ್ನ್ ಆರ್ ರೀಪ್ಲೇಸ್ ಮಾಡ್ಬೋದಾಗಿರುತ್ತೆ. ಒಂದೊಂದು ಸಲ ರಿಟರ್ನ್ ಇರಲ್ಲ, ರೀಪ್ಲೇಸ್ಮೆಂಟ್ ಮಾತ್ರ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ಅಗತ್ಯಕ್ಕೆ ತಕ್ಕಂಗೆ ಬುಕ್ ಮಾಡ್ಕೊಳ್ಳಿ, ಆಯಿತಾ. ಅದಾದಮೇಲೆ ನೋಡಿ, ರೋಡ್ SC7 TRS2 TRRS ಕೇಬಲ್ ಒಂದು ಬೇಕಾಗುತ್ತೆ. ಇದೇನಕ್ಕೆ ಅಂತಂದರೆ ನೋಡಿ, ಇದೇ ಆ ಕೇಬಲ್ಲು, ಫೋನು ಕನೆಕ್ಟ್ ಮಾಡ್ಕೊಬೇಕು ಈ ಮೈಕ್ನ ಅನ್ನೋದಾದರೆ ಕಡ್ಡಾಯವಾಗಿ ಈ ಒಂದು ಕೇಬಲ್ ನಮಗೆ ಬೇಕಾಗಿರುತ್ತೆ. ಅದು ಬಿಡ್ತು ಅಂತಂದರೆ ನಾವು ಕ್ಯಾಮ್ರಾಗೆ ಯೂಸ್ ಮಾಡ್ತೀನಿ ಅಂತಂದರೆ ಕೇಬಲ್ ಅವನೇ ಕೊಟ್ಟಿರ್ತಾನೆ, ಸೊ ಟೆನ್ಷನ್ ಏನಿಲ್ಲ. ಅದಾದಮೇಲೆ ಉಲಾಂಜಿ ST08 ಅಂತಂದ್ಬಿಟ್ಟು ಇದೊಂದು, ಹಿಂದ್ಗಡೆ ನಾನೀಗ ಏನು ಫಿಟ್ ಮಾಡಿದ್ದೀನಿ ಮೊಬೈಲ್ನ, ಇದೊಂದು ಪಾರ್ಟ್ನ ನಾವು ತೊಗೊಬೇಕಾಗಿರುತ್ತೆ. ನೆಕ್ಸ್ಟು ಇದೊಂದು ಸೆಲ್ಫಿ ಸ್ಟಿಕ್ಕು, ನಾನು ತುಂಬ ವರ್ಷಗಳಿಂದ ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ, ಇದ್ರ ಲಿಂಕ್ನೂ ಸಹಿತ ಹಾಕಿರ್ತೀನಿ. ಸೊ ಈ ಪ್ರಾಡಕ್ಟ್ಗಳೆಲ್ಲ ಸಹಿತ ಯಾವುದೇ ಪ್ರಮೋಷನ್ ಅಲ್ಲ, ನಾನು ತೊಗೊಂಡಿರೋದು ಮತ್ತು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದು. ಹಂಗಾಗಿ ಇದು ಯಾರು ವ್ಲಾಗರ್ಸ್ ಇರ್ತಾರಲ್ಲ, ಈ ಥರ ಮಾಡಬೇಕು, ಯಾವ್ದಾದ್ರು ಒಳ್ಳೆ ಪ್ರಾಡಕ್ಟ್ ತೊಗೋಬೇಕು ಅಂತ ಅಂದ್ಕೊಳ್ಳೋರಿಗೆ ಇದು ತುಂಬಾ ಉಪಯೋಗ ಆಗುತ್ತೆ. ಹಂಗಾಗಿ ಇವೆಲ್ಲನೂ ಸಹಿತ ನಾನು ನಿಮಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಇವಾಗ ಇದರ ಒಂದು ಮೈಕ್ ಕ್ವಾಲಿಟಿ ಟೆಸ್ಟ್ ಹೇಗಿರುತ್ತೆ ಅಂತ ನಾವೀಗ ತಿಳ್ಕೊಳ್ಳೋಣ. ನೋಡಿ, ಅಲ್ಲಿ ನನ್ನ ಫ್ರೆಂಡು ಅದನ್ನು ರೆಕಾರ್ಡ್ ಮಾಡ್ತಾ ಇದ್ದಾನೆ. ಸೊ ನಾನು ನೋಡಿ ಇಲ್ಲಿ ಆರಾಮಾಗಿ ಈ ಥರ ಎಲ್ಲ ಓಡಾಡ್ತಾ ಮಾತಾಡ್ತಾ ಇದ್ದೀನಿ. ನೋಡಿ ರೇಂಜ್ ನೋಡಿ ಎಷ್ಟು ದೂರ ಇದೆ ಅಂತ. ಇಷ್ಟು ದೂರ ಇದ್ದರೂ ಸಹಿತ ಇಲ್ಲಿ ಮೈಕ್ ಇರೋದ್ರಿಂದ, ಅಲ್ಲಿ ರಿಸೀವರ್ ಇರೋದ್ರಿಂದ ಆರಾಮಾಗಿ ಫೋನಲ್ಲೇ ರೆಕಾರ್ಡ್ ಮಾಡ್ತಾ ಇರೋದು ಎಷ್ಟು ಅದ್ಭುತವಾಗಿ ಬರ್ತಾ ಇರುತ್ತೆ ಅಂತಂದು ನಿಮಗೆ ಗೊತ್ತಾಗ್ತಾ ಇರುತ್ತೆ. ವಾಯ್ಸ್ ಕ್ಲಾರಿಟಿ ಅಂತೂ ಇದರಲ್ಲಿ ಕೇಳಂಗೆ ಇಲ್ಲ. ಯಾಕೆ 30,000 ರೂಪಾಯಿ ನಾನು ಕೊಟ್ಟೆ ಅನ್ನೋದು ನಿಮಗೆ ಇವಾಗ ಅರ್ಥ ಆಗಿರುತ್ತೆ. ನೋಡಿ, ಫುಲ್ ಗಾಳಿ ಬೀಸ್ತಾ ಐತೆ, ಓಡಾಡ್ಕೊಂಡು ಮಾತಾಡ್ತಾ ಇದ್ದೀನಿ, ಆದರೂ ಸಹಿತ ನನ್ನ ವಾಯ್ಸು ನಿಮಗೆ ನಾನು ಇಲ್ಲಿದ್ದರೂ ಕೂಡ ಅದ್ಭುತವಾಗಿ ಕೇಳಿಸುತ್ತೆ. ಸೊ ಇದೇ ಉದ್ದೇಶಕ್ಕೆ ಈ ಮೈಕನ್ನು ನಾನು ಪರ್ಚೇಸ್ ಮಾಡಿದೆ. 30,000 ರೂಪಾಯಿ ಕೊಟ್ಬಿಟ್ಟು ಒಂದು ಮೈಕ್ ಅವಶ್ಯಕತೆ ಇದೆಯಾ ಅಂತ ಏನಾದರೂ ನೀವು ಕೇಳ್ತು ಅಂತಂದರೆ, ಹೌದು, ಖಂಡಿತವಾಗಲೂ ಇದೆ. ಯಾಕೆ ಅಂತಂದರೆ ನೋಡಿ, ಈ ಒಂದು 800 ರೂಪಾಯಿ ಇದರಲ್ಲೂ ಸಹಿತ ನಾನು ಮಾಡ್ಬೋದು. ಈಗ ನಾನು ಮಾಡ್ತಾ ಇರೋದು ಆ ಒಂದು 800 ರೂಪಾಯಿ ಮೈಕಲ್ಲೇ ನಾನು ರೆಕಾರ್ಡ್ ಮಾಡ್ತಾ ಇರೋದು, ಅದ್ಭುತವಾಗಿ ವಾಯ್ಸ್ ಬರುತ್ತೆ, ಅದರಲ್ಲಿ ಎರಡು ಮಾತಿಲ್ಲ. ಆದರೆ ನೋಡಿ, ಈ ವೈರೆಲ್ಲ ಇರುತ್ತಲ್ಲ, ಈ ವೈರು ನಮಗೆ ಎಲ್ಲೋ ಒಂದು ಕಡೆ ಕಟ್ ಆಗೋದು ಅಥವಾ ಒಂಥರ ಡಿಸ್ಮ್ಯಾಚ್ ಆಗೋದು, ಕಂಟೆಂಟ್ ಮಾಡ್ತಾ ಇರಬೇಕಾದ್ರೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಒಂದು ಕಡೆ ನಿಂತು ಮಾಡ್ತಾ ಇರಬೇಕಾದ್ರೆ ಇದು ತುಂಬ ಒಳ್ಳೆಯದು, ಅಂದರೆ ಸ್ಟುಡಿಯೋಗೆ ತುಂಬ ಒಳ್ಳೆಯದು. ಬಟ್ ಆದರೆ ತುಂಬ ದೂರ ದೂರಕ್ಕೆ ಹೋಗ್ತಾ ನಾನು ನಡ್ಕೊತಾ ಅಥವಾ ಒಂದು ಜಾಗನ ತೋರಿಸ್ತಾ ಮಾಡ್ತಾ ಇರ್ತೀನಿ, ಒಂದು ವೀಡಿಯೋ ಮಾಡ್ತಾ ಇರ್ತೀನಿ ಅಂತಂದರೆ ಆಗ ಇದು ಸೂಟ್ ಆಗೋಲ್ಲ. ನಿಮಗೆ ಅದು ಕಾನ್ಸೆಪ್ಟ್ ಹೆಂಗೆ ಅಂತ ಅರ್ಥ ಆಗಿರುತ್ತೆ. ಇದಾದರೆ ವೈರ್ಲೆಸ್ ಆಗಿ ಫೋನಲ್ಲೋ ಅಥವಾ ನಮ್ಮ ಕ್ಯಾಮ್ರಾದಲ್ಲೋ ಕನೆಕ್ಷನ್ ಆಗಿರುತ್ತೆ. ಆರಾಮಾಗಿ ಇಲ್ಲಿ ಟ್ಯಾಗ್ ಮಾಡಿರ್ತೀನಿ, ಇಲ್ಲಿ ಸಿಕ್ಸ್ಕೊಂಡಿರ್ತೀನಿ, ಆರಾಮಾಗಿ ನನ್ನ ಪಾಡು ನನ್ನ ಕಂಟೆಂಟ್ನ ಮಾಡ್ಕೊಂಡು ಹೋಗ್ಬೋದು. ಆ ಉದ್ದೇಶದಿಂದಲೇ ನಾನು ಇದನ್ನು ಪರ್ಚೇಸ್ ಮಾಡಿದೆ. ತುಂಬ ದಿನದ ಆಸೆ ಈ ಥರದ ಒಂದು ಒಳ್ಳೆ ಮೈಕ್ನ ನಾನು ತೊಗೊಬೇಕು ಅಂತ. ಈಗ ನೋಡಿದ್ರಲ್ಲ ಕ್ಲಾರಿಟಿ ಎಷ್ಟು ಸಕ್ಕದಾಗಿ ಬರ್ತಾ ಇದೆ ಅಂತ. ಸೊ ಇದ್ರದ್ದು ಎಲ್ಲದ್ರದ್ದು ಬೈ ಲಿಂಕ್ನ ನಾನು ಅಮೆಝಾನ್ದು ಕೆಳಗಡೆ ಕೊಟ್ಟಿರ್ತೀನಿ. ಸೊ ನಿಮಗೇನಾದರೂ ಇದ್ರದ್ದು ಸ್ಪೆಸಿಫಿಕೇಶನ್ ಇಷ್ಟ ಆಯಿತು ಅಥವಾ ನೀವು ಯಾರಾದರೂ ವ್ಲಾಗ್ಸ್ ಮಾಡೋರು ಇತ್ತು ಅಥವಾ ನಿಮ್ಮ ಫ್ರೆಂಡ್ಸ್ಗೆ ಯಾರಾದರೂ ಬೇಕು ಅಂತ ಅನಿಸಿದ್ರು ಕೂಡ ಇದ್ರ ಬಗ್ಗೆ ಒಂದಷ್ಟು ನಾಲೆಜ್ ಇರಲಿ, ಗೊತ್ತಾಗಲಿ ಎಲ್ಲರಿಗೂ ಈ ಥರದ್ದು ಒಂದು ಪ್ರಾಡಕ್ಟ್ಗಳು ಇದ್ದಾವೆ ಅಂತ ಗೊತ್ತಾಗಲಿ ಅನ್ನೋದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡಿದ್ದೀನಿ. ಸೊ ನಿಮಗೂ ಏನಾದ್ರು ಇಷ್ಟ ಆಯಿತು ಅಂತಂದರೆ ನೀವು ಪರ್ಚೇಸ್ ಮಾಡಿ ಅಂತ ಹೇಳ್ತಾ
ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಒಳ್ಳೊಳ್ಳೆ ಗ್ಯಾಡ್ಜೆಟ್ಸ್ಗಳು ಅಥವಾ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡು ಅದ್ರ ಬಗ್ಗೆ ಇನ್ನೂ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ನಾನು ನಿಮ್ಮ ಕಿತ್ತಡಿ ಕಿರಣ್, ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ.